ಹೋಮ್ ಫುಡ್ ಬೆಸ್ಟ್ ಫುಡ್ಗೆ ಮತ್ತೊಮ್ಮೆ ಸ್ವಾಗತ. ಕಷಾಯ ಪುಡಿ ಮಾಡೋದು ಹೇಗೆ, ಆ ಕಷಾಯ ಪುಡಿಯಿಂದ ನಿತ್ಯ ಕಷಾಯ ಮಾಡಿ ನಿಮ್ಮ ಆರೋಗ್ಯ ಹೆಚ್ಚಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ಕಷಾಯ ನಿಮ್ಮ ಅಡುಗೆ ಮನೆಯಲ್ಲಿರುವ ಪದಾರ್ಥಗಳನ್ನು ಉಪಯೋಗಿಸಿ ಸುಲಭವಾಗಿ ಮಾಡಬಹುದು. ಕಷಾಯ ಪ್ರತಿನಿತ್ಯ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ ಹಾಗೂ ವಾತ, ಪಿತ್ತ, ಕಫ, ಅಜೀರ್ಣತೆ ಮುಂತಾದ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಹಾಗಾದರೆ ಬನ್ನಿ ಕಷಾಯ ಮಾಡೋದು ಹೇಗೆ ಅಂತ ತಿಳಿಯೋಣ. ಕಷಾಯಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಅರ್ಧ ಕಪ್ ಕೊತ್ತಂಬರಿ ಬೀಜ, 1/4 ಕಪ್ ಜೀರಿಗೆ, 1 ಟೀ ಸ್ಪೂನ್ ಸೋಂಪು, 2 ಟೀ ಸ್ಪೂನಷ್ಟು ಕಾಳುಮೆಣಸಿನಕಾಳು, 5 ಯಾಲಕ್ಕಿ, 15 ಲವಂಗ, 1 ಇಂಚು ಶುಂಠಿ, 2 ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲ ಮತ್ತು ಸ್ವಲ್ಪ ಮೆಂತೆಕಾಳು. ಮೊದಲಿಗೆ ಬಾಣಲೆಗೆ ಕೊತ್ತಂಬರಿ ಬೀಜ ಹಾಕಿ ಸಣ್ಣ ಹುರಿಯಲ್ಲಿ ಅದನ್ನು ಹುರ್ಕೊಳ್ಳೋಣ. ನಂತರ ಜೀರಿಗೆ ಹಾಕಿ ಅದನ್ನು ಸಣ್ಣ ಉರಿಯಲ್ಲಿ ಅದನ್ನು ಹುರ್ಕೊಳ್ಳೋಣ. ಕಾಳುಮೆಣಸಿನಕಾಳು, ಲವಂಗ, ಸೋಂಪು, ಯಾಲಕ್ಕಿ ಹಾಗೂ ಸ್ವಲ್ಪ ಮೆಂತೆಕಾಳು ಹಾಕಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋಣ. ಎಲ್ಲ ಪದಾರ್ಥಗಳು ಹುರಿದಾಗಿದೆ. ಈಗ ಇದನ್ನು ಕಟ್ಟೆ ಮೇಲೆ ಆರಕ್ಕೆ ಬಿಡಿ. ಆರಿದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸಣ್ಣದಾಗಿ ಪುಡಿ ಮಾಡ್ಕೊಳ್ಳಿ. ಈಗ ನಿಮ್ಮ ಕಷಾಯ ಪುಡಿ ರೆಡಿಯಾಗಿದೆ. ಕಷಾಯ ಪುಡಿನ ಗಾಳಿ ಆಡದ ಡಬ್ಬಿಗೆ ಎತ್ತಿಟ್ಕೊಂಡ್ರೆ 2 ರಿಂದ 3 ತಿಂಗಳ ಕಾಲ ಅದನ್ನ ಉಪಯೋಗಿಸ್ಬಹುದು. ಈಗ ಕಷಾಯ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ 2 ಕಪ್ ನೀರು ತೊಗೊಂಡಿದ್ದೀನಿ. ಅದಕ್ಕೆ 2 ಚಮಚ ಕಷಾಯ ಪುಡಿ ಹಾಕಬೇಕು. 1 ಚಮಚ ತುರಿದ ಶುಂಠಿ ಹಾಗೂ 2 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಲು ಬಿಡಿ. 5 ರಿಂದ 10 ನಿಮಿಷ ಕುದ್ರೆ ಸಾಕು. ಕುದ ನಂತರ ಅರ್ಧ ಕಪ್ ಹಾಲು ಅದಕ್ಕೆ ಹಾಕಿ ಚಿಟಿಕೆ ಅರಿಶಿನ ಹಾಕಿ ಕಲಸಿ ಸ್ಟವ್ನ ಆಫ್ ಮಾಡಿ ಅದನ್ನು ಸೋಸ್ಕೊಳ್ಳಿ. ಈಗ ನಿಮ್ಮ ಕಷಾಯ ರೆಡಿಯಾಗಿದೆ. ಉತ್ತಮ ಫಲಿತಾಂಶಕ್ಕಾಗಿ ಇದನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಅಥವಾ ಸಂಜೆ ಹೊತ್ತಿನಲ್ಲಿ ಸೇವಿಸುವುದು ಒಳ್ಳೆಯದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂದುಕೊಳ್ಳುತ್ತೇವೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಅದನ್ನು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.